ನೋಡ್ಬೋದು ಇವತ್ತಿನ ಡೇ 3 ಕ್ಯಾಂಪಿಂಗು ಸೆಟಪ್ ಹೆಂಗಿದೆ ಅಂತ. ಸ್ವಲ್ಪ ಅದು ಎಲ್ಲೋ ಆಗೋ ತನಕ ಹುರ್ಕೋಬೇಕು. ಆಮೇಲೆ ನೀವೆಲ್ಲ ಹುರ್ಕೊಳ್ಳೋದು ಅದು ಈ ಕಡೆ ಇಲ್ಲಿ ಬಿಡು, ಮುಂದೆ ಆಗಿರು ಬಂದಿ ಒಲಿ ನೆನ್ಸ್ ಮೇಲೆ ಏನಾದ್ರು ಆಯ್ತಾ ನೋಡ್ತೀನಿ. ಹೊಟ್ಟೆ ಕಾಣಿಸ್ತೈತೆ. ಆಯ್ತು ಕಾಣಿಸ್. ಸೊ ಕಾಸಾಪುರ ಡ್ಯಾಮಿಂದ ಹೊರಟಿದ್ದೀವಿ. ಡ್ಯಾಮ್ ಹತ್ರ ಎಲ್ಲ ಫುಲ್ ನಾನೇನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ತುಂಬ ದೂರ ನಡ್ಕೊಂಡು ಹೋಗ್ಬೇಕಿತ್ತು. ಬಿಸಿಲಿದೆ, ಗೇರ್ಸ್ ಹಾಕೊಂಡೆಲ್ಲ ನಡ್ಕೊಂಡು ಕಷ್ಟ ಅಂದ್ಬಿಟ್ಟು ಅಲ್ಲೇ ಒಂದು ಕಡೆ ಕುತ್ಕೊಬಿಟ್ಟಿದ್ದೆ. ಊಟ ಮಾಡ್ದೋ ಒಂದು ಒಳ್ಳೆ ಮೀನೂಟ. ಈಗ ಡೈರೆಕ್ಟು ನಾವು ಮಾನತವಾಡಿ ಮೇಲೆ ನೆಕ್ಸ್ಟು ನಾವು ಈ ಕಡೆ ನಮ್ಮ ಕರ್ನಾಟಕಕ್ಕೆ ಎಂಟ್ರಿ ಕೊಡ್ತಾಯಿದ್ದೀವಿ, ಅಂದರೆ ಮಡಿಕೇರಿ ಕಡೆ ಹೋಗ್ತಾಯಿದ್ದೀವಿ. ಒಂದು ಇವತ್ತು ಆ್ಯಕ್ಚುಲಿ ಈ ಟ್ರಿಪ್ ಬಂದು ನೀವು ಅನ್ಕೋಬೋದು ಏನು ಪ್ಲೇಸ್ ಇಲ್ಲ ಅಂದರೆ 100% ಕರೆಕ್ಟೇ. ಪ್ಲೇಸ್ ಇಲ್ಲ ಆ್ಯಕ್ಚುಲಿ ನಾವು ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋಗ್ತಾಯಿಲ್ಲ. ಎಲ್ಲೂ ನಾವು ಮಾಡ್ತಿರೋದು ಬಂದು ಒಂದೊಂದು ಲೊಕೇಶನ್ಗಳಲ್ಲಿ ಕ್ಯಾಂಪಿಂಗ್ ಮಾಡೋಕ್ಕೆ ಬಂದಿರೋದು. ಅಂದರೆ ಮತ್ತು ವಿತ್ತು ಆನ್ ದಿ ವೇ ರೂಟ್ಸ್ಗಳಲ್ಲಿ ಹೋಗ್ತೀವಿ ಅಷ್ಟೇ. ಆಲ್ಮೋಸ್ಟ್ ಕ್ಯಾಂಪಿಂಗ್ ಇಂಟೆನ್ಷನಲ್ಲೇ ಬಂದಿರೋದು ಅನ್ಕೋಬೋದು. ಕ್ಯಾಂಪಿಂಗ್ ಮಾಡೋಕ್ಕೆ ನೀವು ಅಲ್ಲ ಒಂದು, ಬಟ್ಟು ನಮಗೆ ಲೊಕೇಶನ್ ಮೇಲೆ ಒಂದು ಇಂಟ್ರೆಸ್ಟ್ ಇರುತ್ತೆ, ಇಂಥ ಕಡೆ ಬಂದು ಕ್ಯಾಂಪಿಂಗ್ ಮಾಡಬೇಕು ಅಂತ. ಓಕೆ, ಮೈಸೂರು ಸ್ಟ್ರೈಟು. ಇದು ಮಾನವತವಾಡಿ ಲೆಫ್ಟು. ಮಾನವತವಾಡಿ ಬಂದು ಫುಲ್ಲು ಫಾರೆಸ್ಟು ರಿಸರ್ವ್ ಫಾರೆಸ್ಟ್ಸು, ತುಂಬ ಚೆನ್ನಾಗಿರುತ್ತೆ. ನೋಡಿ ಹೆಂಗಿರುತ್ತೆ ಮುಂದಕ್ಕೆ. ಮಾನವತವಾಡಿ ಫಾರೆಸ್ಟ್ ಇದು. ಈಗ ನಾವು ಹಿಂಗೆ ಈ ರೂಟಲ್ಲೇ ಕುಟ್ಟ ಬಂದು ನಮ್ಮ ಕೇರಳ ಕರ್ನಾಟಕ ಬಾರ್ಡ್ರು. ಅಲ್ಲಿಂದ ನಾವು ಲೆಫ್ಟು ಶ್ರೀಮಂಗಳ ವಿರಾಜಪೇಟೆಗೆ ಹೋಗಿ ಅಲ್ಲೊಂದು ಕ್ಯಾಂಪಿಂಗ್ ಮಾಡೋಣ ಅಂತಿದ್ದೀವಿ. ಯಾವುದೋ ಇದು ಇವತ್ತೊಂದು ಸ್ಟ್ರೀಮ್ ಪ್ಲೇಸ್ ನೋಡಿದ್ದೀವಿ ಕ್ಯಾಂಪಿಂಗಿಗೆ. ಅಂದರೆ ಸ್ಟ್ರೀಮ್ ಅಂದರೆ ರಿವರ್ ಸೈಡು. ನೋಡ್ಬೋದು, ನೆಕ್ಸ್ಟ್ ವಿಡಿಯೋದಲ್ಲಿ ನೋಡ್ತೀರಾ. ಇದು ತುಂಬ ಚೆನ್ನಾಗಿರುತ್ತೆ. ಇವತ್ತು 2 ದಿವಸ ಮಾಡಿದ ಕ್ಯಾಂಪಿಂಗಿಂತ ಇವತ್ತು ಇದು ಬೇರೆ ಥರ ಇರುತ್ತೆ. ವಾಚ್ ಮಾಡಿ ಮುಂದೆ. ಕೇರಳ ರೋಡ್ಸ್ ಆರ್ ಆಲ್ವೇಸ್ ಗುಡ್, ಸೂಪರ್. 2 ವೀಲರ್ಸ್ಗೆ ಮಾತ್ರ ಸೂಪರಾಗಿರುತ್ತೆ ಕೇರಳ ರೋಡ್ಸಲ್ಲಿ ಡ್ರೈವ್ ಮಾಡೋದಕ್ಕೆ. ತುಂಬ ಜನಕ್ಕೆ ಗೊತ್ತಿರುತ್ತೆ. ಅಯ್ಯೋ, ತೋಳಿಪೇಟೆ ವೈಲ್ಡ್ ಲೈಫ್ ಸೆಂಚುರಿ. ಏನು ಗುರುದು ಹೇಳಪ್ಪ. ಓಹೋ, ಬಸ್ಸುಗಳು ಬರ್ತಾನೆ ಇದೆ. KSRTC ಚೇಟ, ಚೆನ್ನ ಚೇಟ ಇದು. ಆಗ್ತಾಯಿಲ್ಲ, ಚಿಕ್ಕ ರೋಡ್ ಬೇರೆ. ಆಟೋ ಬಂತಾ? ಜೀಪು ಸೊ ರೈಟ್ ಸೈಡಲ್ಲಿ ನೋಡ್ಬೋದು, ಇದು ಬಂದು ತೋಳಿಪೇಟೆ ಜಂಗಲ್ ಸಫಾರಿ ಅಂತ. ಅಂದರೆ ಸೇಮ್ ನಾಗರಹೊಳೆ ಮತ್ತು ಕೇಗುಡಿ ಕಬಿನಿ ಎಲ್ಲ ಇದೆಯಲ್ಲ, ಈ ಸಫಾರಿ ಕರ್ಕೊಂಡು ಹೋಗ್ತಾರೆ ಜೀಪಲ್ಲಿ. ಇದು ಸೇಮ್ ಮಾಮೂಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟು. ವೆಲ್ಕಮ್ ಟು ದ ವೈನಾಡ್ ವೈಲ್ಡ್ ಲೈಫ್ ಸೆಂಚುರಿ. ತೋಳಿಪೇಟೆ ಅಂತ ಊರ ಹೆಸರಿದು. ನೆಕ್ಸ್ಟು ನಮ್ಮ ಕುಟ್ಟ ಬಾರ್ಡ್ರ್ ಸಿಗುತ್ತೆ ಅಲ್ಲ, ಅಂದರೆ ಕೇರಳ ಮತ್ತು ಕರ್ನಾಟಕ ಬಾರ್ಡರು. ನೆಕ್ಸ್ಟ್ ಎಕ್ಸೈಸ್ ಕೇರಳ ಚೆಕ್ ಪೋಸ್ಟ್. ಕರ್ನಾಟಕ ಎಂಟ್ರಿ ಆಗಿದ್ದೀವಿ. ಕರ್ನಾಟಕ ಅಂದರೆ ಕುಟ್ಟ ನೋಡ್ಬೋದು. ಎದುರುಗಡೆ ಕಾಫಿ ಎಸ್ಟೇಟು, ಹೂವಿನ ಕಾಡು ಎಸ್ಟೇಟ್, ಕಾಫಿ ಎಸ್ಟೇಟು. ಕಾಫಿ ಬೀಜಗಳನ್ನ ಒಣಗಿಸಿ ಮಾಡ್ತಾರೆ ಇಲ್ಲಿ. ಇಲ್ಲಿ ಪೆಟ್ರೋಲ್ ರೇಟ್ ಹೇಗೆ ಜಾಸ್ತಿ ಇದೆ ಇಲ್ಲಿ ಸರ್. ಇದು ಇಲ್ಲಿ ಪೆಟ್ರೋಲ್ ರೇಟು 2 ರೂಪೀಸ್ ಏನೋ ಜಾಸ್ತಿ ಇದೆಯಲ್ಲ, ಅಂದರೆ ಏನು ಬಾರ್ಡರ್ ಅಂತನಾ?
ಅದು ಡಿಸ್ಟೆನ್ಸ್ ಬಂದ ಹಾಗೆ ಈಗ ಮೈಸೂರಿಂದ 2 ರೂಪಾಯಿ ಕಮ್ಮಿ ಇರ್ತದೆ. ಹಾಂ, ಮೈಸೂರಿಗೆ ನಮಗೆ ಸಪ್ಲೈ ಮಾಡೋದು. ಓಕೆ ಅವರು ಕಿಲೋಮೀಟರ್ಸ್ ಪ್ರಕಾರ ಹಾಕೊಂಡು ಬರ್ತಾರೆ. ಓಕೆ ಓಕೆ. ಹಾಗೆ ಇಲ್ಲಿ ನಮಗೆ ಅಷ್ಟು ಡಿಫ್ರೆನ್ಸ್ ಬರ್ತದೆ. ಮುಂದೇನು ಅಷ್ಟೇನಿಲ್ಲ, ಈ ಕಡೆ ಎಲ್ಲ ಅಷ್ಟೇ ಅಲ್ವಾ? ಇಲ್ಲಿ ಆ ಕಡೆ ಅಲ್ಲಿ ಏನಾದ್ರು ಒಂದು 5 ಪೈಸೆ 10 ಪೈಸೆ ಇರ್ಬೋದು ಅಷ್ಟೇನಾ? ಹೇಳಿಲ್ವಾ, ಡಿಸ್ಟೆನ್ಸ್ ಪ್ರಕಾರ ಅವರು ರೇಸ್ ಮಾಡ್ಕೊಂಡು ಹೋಗೋದು. ಹೌದಾ? ಮೈಸೂರಲ್ಲಿ 2 ರೂಪಾಯಿ ಕಮ್ಮಿನೇ ಇದೆ. ಹಾಂ, ಮೈಸೂರು ಹೌದು ಸರ್. 100 ರೂಪೀಸ್ 58 ಪೈಸೆ ಇದೆ. ಓಕೆ, ಇದು ಆ್ಯಕ್ಚುಲಿ ನಮ್ಮ ಕರ್ನಾಟಕ. ಓಕೆ, ನೋಡ್ಬೋದು ಇದು ನಮ್ಮ ಕರ್ನಾಟಕದಲ್ಲಿರುವಂಥ ಒಂದು ಶ್ರೀಮಂಗಳ ಊರಲ್ಲಿರುವಂಥ ಇದು ಟೀ ಎಸ್ಟೇಟ್ಗಳಿದು. ಅದಕ್ಕೆ ಬೆಳಗ್ಗೆ ನೋಡಿದ್ದು ಕೇರಳ. ನಮ್ಮ ಕರ್ನಾಟಕದಲ್ಲೂ ಈ ಥರ ಜಾಗಗಳಿದೆ, ನಿಮಗೆ ಗೊತ್ತು. ಚಿಕ್ಕಮಂಗ್ಳೂರಲ್ಲೂ ಇದೆ, ನಮ್ಮ ಮಡಿಕೇರಿಯಲ್ಲೂ ಇದೆ ಈ ಥರ. ಇದು ಆಲ್ಮೋಸ್ಟು ನಿಯರ್ ಬಂದು ವಿರಾಜಪೇಟೆ ಮತ್ತು ಇದೊಂದು ಹಿಂಗೂ ಕೇರಳ ಬಾರ್ಡ್ರಿಗೆ ಕನೆಕ್ಟ್ ಆಗುತ್ತೆ. ಟೀ ಎಸ್ಟೇಟ್ ನೋಡ್ಬೋದು, ಸೂಪರಾಗಿದೆ. ಒಂದು ನಿಲ್ಲಿಸಿ ಎಲ್ಲರೂ ಫೋಟೋ ತೊಗೊಂಡೋಗ್ರು, ಗಾಡಿ ನಿಲ್ಲಿಸ್ಬಿಟ್ಟೆ. ನೋಡು, ಎಲ್ಲ ಒಳ್ಳೆ ಜಾಗ, ಒಳ್ಳೆ ವ್ಯೂ ಇರಬೇಕು. ಅಯ್ಯೋ ಬಿಡಲ್ಲ, ಗ್ರೇಟ್ ಹಾಕಿರ್ತಾವೆ ನೋಡೋದು. ನೋಡಿಲಿ, ಅದಕ್ಕೇ ನೋಡಿ, ಇಲ್ಲಿ ಚೆನ್ನಾಗಿದೆ. ಕರೆಕ್ಟಾಗಿ ಲೈನಿಗೆ ನಿಲ್ಲಿಸ್ಬೇಕು. ಇಲ್ಲ ಲೈನಿಗೆ ನಿಲ್ಲಿಸು ಸರ್. ಬೈಕ್ ನೇಮ್ KTM. Not KTM, something was okay, I thought you belong to Duke KTM. Okay. ಸೊ ಕೇರಳದಲ್ಲಿ ಎಲ್ಲೂ ನಿಲ್ಲಿಸಲಿಲ್ಲ. ಈ ಥರ ಅಷ್ಟೊಂದು ಏನು ನಮಗೆ ಇತ್ತು, ಎಲ್ಲೂ ಆ ಥರ ಕಾಣಿಸ್ಲಿಲ್ಲ. ಅದಕ್ಕೆ ಇಲ್ಲಿ ನಾವೀಗ ಇವತ್ತೊಂದು ರಿವರ್ ಸೈಡು ಕ್ಯಾಂಪಿಂಗ್ ಮಾಡೋಕ್ಕೆ ಹೋಗ್ತಾಯಿದ್ವಿ. ಅಂದರೆ ಒಂದು ಒಳ್ಳೆ ಸ್ಟ್ರೀಮ್ ಪ್ಲೇಸಸಲ್ಲಿ ನಾವು ನೋಡ್ಬೋದು. ಮುಂದೆ ವಿಡಿಯೋಲಿ ನೋಡ್ತೀರಾ ಇದು ಹೆಂಗಿದೆ. ಈಗ ಇದು ನಮ್ಮ ಕರ್ನಾಟಕದಲ್ಲಿರೋವಂಥದ್ದೇ, ಇದು ಕೇರಳ ಅಲ್ಲ. ಇದು ಸೂಪರ್ ಆಗಿದೆಲ್ಲ ನೋಡಿ, ಹಿಂಗಿಲ್ಲಗಿದೆ. ಶ್ರೀಯರಿ ನೋಡಿ ಈಗ. ಹಾಂ, ಬರ ಬಂದ. ಅಯ್ಯೋ ನಡಿ ಗುರು, ಅವ್ನು ಬರಲ್ಲ, ಅವನು ತಲೆ ತಿಂತಾ ಇರ್ತಾನೆ. ನೋಡಿದ್ರಲ್ಲ ಅಷ್ಟೊತ್ತಂಕ ಫೋಟೋ ರೀಲ್ಸ್ ಎಲ್ಲ 1 ಅವರ್ ಸ್ಟಾರ್ಟ್ ಮಾಡಿದಾಗ ಗುರು ರೀಲ್ಸು ಹಿಂಸೆ ಕೊಟ್ಬಿಟ್ಟ. ಒಂದೇ ರೀಲ್ಸ್ ಎಷ್ಟು ಸಲ ತೆಗಿತಾನೆ ಗೊತ್ತಾ? ನಿಂದಲೇ ಸದಾ ನಿಂತುವೆನು ನಾ ಖುಷಿ. ನೋಡಿ, ಈ ಮಡಿಕೇರಿ ಕಡೆ, ಈಗ ನಾವು ಆ್ಯಕ್ಚುಲಿ ಮಡಿಕೇರಿ ಕಡೆ ಬಂದಿರೋದು, ಅಂದರೆ ವಿರಾಜಪೇಟೆ ಸೈಡು. ಅಂದರೆ ಇದು ತಿರ್ಗಾ ಕೇರಳ ಬಾರ್ಡ್ರ್ ಕನೆಕ್ಟ್ ಆಗುತ್ತೆ. ನಾವಿವಾಗ ಹೋಗ್ತಾ ಇರೋ ಪ್ಲೇಸ್ ಬಂದು ಕೇರಳ ಪ್ಲೇಸ್ ಕರ್ನಾಟಕ ಬಾರ್ಡ್ರು ಸೆಂಟ್ರಲ್ಲಿ ಒಂದು ಕ್ಯಾಂಪ್ ಮಾಡೋಕ್ಕೆ ಹೋಗ್ತಾ ಇರೋದು. ಒಂದು ಲೊಕೇಶನ್ನು ಅದು ಸೂಪರ್ ಆಗಿದೆ ಅಂತ ಹೋಗ್ತಾ ಇದ್ದೀವಿ. ಈ ಬಾರ್ಡ್ರ್ಗಳು ತುಂಬ ಕಡೆ ಕನೆಕ್ಟ್ ಆಗುತ್ತೆ. ಗೊತ್ತಲ್ಲ, ಕರ್ನಾಟಕ ಮ್ಯಾಪು ಕೇರಳ ಮ್ಯಾಪ್ ಹೆಂಗಿರುತ್ತೋ ಅಲ್ಲಿ ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ. ತುಂಬ ಕಡೆ ಬಾರ್ಡರ್ಸ್ಗಳು ಕನೆಕ್ಟ್ ಆಗುತ್ತೆ. ನೋಡಿ, ರೈಡರ್ಸ್ಗಳು ಈ ಬೈಕ್ ರೈಡಿಂಗು ಬಂದರೆ ಎಷ್ಟು ಈ ಥರ ನೋಡಿ, ಹಿಂಗೆ ಘಾಟ್ ಸೆಕ್ಷನ್ಗಳು, ಕರ್ವಿಂಗ್ಗಳು, ಈ ಒಂದು ನೇಚರು ಏನೋ ಮರ್ತೋಗ್ತೀವಿ ಇಲ್ಲೆಲ್ಲ ಬಂದ್ಬಿಟ್ರೆ. ಫ್ಯಾಮಿಲಿ ಇದೆಯಾ ಇಲ್ವ ಅಂತಲೇ ಮರ್ತೋಗ್ಬಿಡ್ತೀವಿ, ಅಷ್ಟು ಫೀಲ್ ಕೊಡುತ್ತೆ. ಸಾಕಷ್ಟು ಅನುಭವಿಸಿದ್ದೀವಿ ಇದನ್ನು. ಈ ಥರ ಫಸ್ಟು ದೇವರಿಗೆ ತುಂಬ ಕೃತಜ್ಞತೆ ಹೇಳಬೇಕು. ಯಾಕೆಂದರೆ ನಮ್ಗೆ ಈ ಥರ ಒಂದು ಅವಕಾಶ ಮಾಡಿಕೊಟ್ಟಿರೋದಕ್ಕೆ, ಮತ್ತು ಫ್ಯಾಮಿಲಿಗೆ, ತಾಯಿಗೆ ಮತ್ತು ಹೆಂಡತಿ, ಮಕ್ಕಳು ಖುಷಿಯಾಗುತ್ತೆ. ಅವರೆಲ್ಲ ನಮಗೆ ಈ ಥರ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ನಾವು ಈ ಥರ ಒಂದು ಅನುಭವಿಸೋಕ್ಕಾಗೋದು. ಈ ಥರ ಜಾಗಗಳನ್ನ ತುಂಬ ಅನುಭವಿಸಿದ್ದೀವಿ. ಈ ಥರ ಜಾಗಗಳನ್ನ ಮತ್ತೆ ಬರ್ತಾನೆ ಇರ್ತೀವಿ. ಒಂದ್ಸಲಿ ಬಂದಿದ್ದೀವಿ ಅಂದ್ಬಿಟ್ಟು ಸುಮ್ಮನೆ ಆಗಲ್ಲ, ಬರ್ತಾನೇ ಇರ್ತೀವಿ. ಸೂಪರ್. ಓಕೆ,
ಸೊ ಟುಡೇ ಕ್ಯಾಂಪಿಂಗು ಜಾಗ ನೋಡ್ಬೋದು, ಇಲ್ಲೇ ಈ ಲೊಕೇಶನ್ನೇ ಮಾಡೋಣ ಅಂತಿದ್ದೀವಿ. ನೋಡಿ ಹೆಂಗಿದೆ, ಇಲ್ಲೆಲ್ಲ ಮಕ್ಕಳು ಫುಡ್ ಗ್ರೌಂಡ್ ಇದೆ ಇಲ್ಲೊಂದು. ಇದು ಆ್ಯಕ್ಚುಲಿ ಮಡಿಕೇರಿ ಹತ್ರ ಇರೋದು, ನಿಯರು ಕೇರಳ ಬಾರ್ಡ್ರು. ಗ್ರೌಂಡ್ ಇದೆ ಇಲ್ಲೆಲ್ಲ ಮಾಡ್ಕೊಂಡಿದ್ದಾರೆ. ನೋಡ್ಬೋದು ಇವತ್ತಿನ Day3 ಕ್ಯಾಂಪಿಂಗು ಸೆಟಪ್ ಹೆಂಗಿದೆ ಅಂತ. ಟೆಂಟು ಎಲ್ಲ ಹಾಕ್ತಿದ್ದೀವಿ. ಸ್ಟ್ರೀಮ್ ವಾಟ್ರಲ್ಲಿ ಮಳೆಗಾಲದಲ್ಲಿ ತುಂಬ ಇರುತ್ತೆ ಇಲ್ಲಿ ನೀರು. ಇದು ನಮ್ಮ ಚಂದು ಅವರು ಕರ್ಕೊಂಬಂದಿರೋದು. ಇದು ಆ್ಯಕ್ಚುಲಿ ಗ್ರೌಂಡ್, ಇದು ಫುಲ್ ಗ್ರೌಂಡು. ನೋಡಿ ಫುಟ್ಬಾಲ್ ಆಟ ಆಡ್ತಿದ್ದಾರೆ ಇವರು. ಇದೇ ಇಲ್ಲಿ ಓನರ್ ಇವರು. ನಮ್ಮ ಅಳಿಯ ಒಟ್ಟಿನಲ್ಲಿ ಅಳಿಯ ಅಂದರೆ ನೀವು ಓನರೇನೆ. ಓಕೆ ನೋಡಿ ಒಳ್ಳೊಳ್ಳೆ ಮನೆಗಳಿದೆ ಇಲ್ಲಿ. ನನ್ನ ಮಗಳು ಈ ಆ ಬೆಟ್ಟ ಹಿಂದೆ ಇದೆ ನೋಡಿ, ಅದು ಈ ಕಡೆ ಇಲ್ಲ ರೈಟ್ ಸೈಡ್ ಕೇರಳ ಫುಲ್ಲು. ಆ ಬೆಟ್ಟದಿಂದನೇ ನೀರು ಬರೋದು. ಫಸ್ಟ್ ರೀಚ್ ಆಗೋದೇ ಇಲ್ಲಿಗೆ ನೀರು ಬೆಟ್ಟದಿಂದ. ನಾಳೆ ಮಾಡೋಣ ಇದು ಲಾಸ್ಟ್ ಬರೋದಿಲ್ಲ. ನೋಡಿ ಹೆಂಗಿದೆ, ಸೂಪರ್ ಆಗಿದೆ ಜಾಗ ಮಾತ್ರ. ನಿನ್ನೆ ಮೊನ್ನೆಗಿಂತ ಇವತ್ತು ಇನ್ನೂ ಡಿಫ್ರೆಂಟು ಜಾಗದಲ್ಲಿ ಕ್ಯಾಂಪ್ ಮಾಡಿದ್ದೀವಿ. ಸಾಕಾತು ಇಷ್ಟ ಆಯಿತು. ಬೆಳಗ್ಗೆ ನೋಡಬೇಕು. ಇಲ್ಲಿ ಆ್ಯಕ್ಚುಲಿ ಹೋಮ್ ಸ್ಟೇನೂ ಇದೆ. ಇಲ್ಲಿ ಕೂಡ ರೆಸಾರ್ಟ್ ಇರಬೇಕು, ಅದು ಹೋಮ್ ಸ್ಟೇ ಇದ್ರೆ. ಇದು ಎಲ್ಲ ಫೀಲ್ಡ್ ಇರೋದಿದೆ ನೋಡಿ. ಎಲ್ಲ ಮಕ್ಕಳೆಲ್ಲ ಆಟ ಆಡ್ತಿದ್ದಾರೆ. ಸ್ಟಾಫು ಇವ್ರು ಯಾರೋ. ಇಲ್ಲಿ ಮನೆಗಳಿದೆ. ಅದೇನೋ ಫಾರೆಸ್ಟು ಆಫೀಸ್ ಥರ ಇದೆ, ಅದು ನೋಡಿಲ್ಲ ಅಲ್ಲಿ. ನೋಡೋಣ ಬೆಳಿಗ್ಗೆ ನೋಡೋಣ ಹೆಂಗಿದೆ. ಇಷ್ಟ ಆಯಿತಾ ನಿಮಗೆ? ಓಕೆ ನಿಮಗೆ ಸಿಕೆ ಅವರೇ, ಹೆಂಗಿದೆ ಇವತ್ತಿನ ಜಾಗ? ಹಲೋ ಸಿಕೆ, ಹೆಂಗಿದೆ ಇವತ್ತಿನ ಜಾಗ? ಅದ್ಭುತ. ಇಂಡೈರೆಕ್ಟ್ಲಿ ಏನು ಹೇಳಿಲ್ಲ, ಡೈರೆಕ್ಟ್ಲಿನೇ ಹೇಳಿದ್ವಿ. ಓಕೆ ಸೂಪರ್. ಈಗ ನೆಕ್ಸ್ಟು ಕುಕ್ಕಿಂಗು ಸ್ಟಾರ್ಟ್ ಮಾಡಬೇಕು. ಎಲ್ಲ ಸಂಜೆ ಆಗಿದೆ. ಇವತ್ತು ಸ್ವಲ್ಪ ಸ್ಪೆಷಲ್ ಇದೆ. ಏನು ಅಂದರೆ ಚಿಕನ್ನು. ನಾವು ಇವತ್ತು ಸಂಡೇ ಆದ್ದರಿಂದ ಚಿಕನ್ ಸ್ಪೆಷಲ್. ಹಾಂ, ಆಮೇಲೆ ಅವನಿಗೆ ಮೊಸರನ್ನ ಗೊತ್ತಲ್ಲ, ಅವನಿಗೆ ಎಷ್ಟು ಇವತ್ತು ಮೊಸರದಲ್ಲಿ ಏನು ಸ್ಪೆಷಲ್ ಅಂದರೆ ಮತ್ತೆ ಬರೋದಕ್ಕೆ ಏನು ತೊಗೊಳ್ಳೋದು? ಅಮೃತಾಂಜನು ಫಿಕ್ಸ್ ಆಕ್ಷನ್ $500 $650. ಹಾಂ, $650 ಬಿಸಿ ರಾಗಿ ಮುದ್ದೆ. ಇನ್ನೇನು ಬೇಕು ಮತ್ತೆ ಬರೋದಕ್ಕೆ? ಒಂದು ಮಾತ್ರೆ ತೊಗೊಂಡ್ರೆ ಕಡಿಮೆ ಇರ್ತದೆ, 5 ಮಾತ್ರೆ ನುಂಗ್ಬಿಡೋದು. ಏನಂತೀರಾ? ಚೆನ್ನಾಗಿ ಹೇಳಿದ್ರಿ. ಎಲ್ಲ ಟೆಂಟೆಲ್ಲ ರೆಡಿ ಆಗಿದೆ. ಮತ್ತು ಈ ಜಾಗದ ಬಗ್ಗೆ ಬೆಳಗ್ಗೆ ಇನ್ನೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಈ ಬಗ್ಗೆ ಜಾಗದ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಕೊಡ್ತೀವಿ. ಏನಾಗಿಲ್ವಾ? ಏನೂ ಆಗಿಲ್ಲ. ಓಕೆ ನೋಡಿ, ಮೊಟ್ಟೆ ಇವತ್ತು ಮೊಟ್ಟೆ ಎಲ್ಲ ಸ್ವಲ್ಪ ಇವತ್ತು ಡಿಫ್ರೆಂಟ್ ನಾನ್ ವೆಜ್ ಎಲ್ಲ. ಏನೂ ಆಗಿಲ್ಲ ನೋಡ್ಗುರು. ಒಳ್ಳೆ ರೇಟ್ರಲ್ಲ. ಓಕೆ, ಮುಂದಿನ ವಿಡಿಯೋದಲ್ಲಿ ಇದ್ರ ಬಗ್ಗೆ, ಜಾಗದ ಬಗ್ಗೆ ಮತ್ತು ಈ ಜಾಗ ಎಲ್ಲಿದೆ ಅಂತ, ಮತ್ತು ಇಲ್ಲಿ ಮಾನ್ಸೂನ್ ಟೈಮಲ್ಲಿ ಯಾವ ಥರ ಇರುತ್ತೆ ಅಂತ ಒಂದು, ಮತ್ತು ಸ್ಪೆಷಲಾಗೆ ಒಂದು ರೀಸೆಂಟಾಗಿ ಒಂದು ಫಿಲಮ್ ಮೂವಿ ಮಾಡಿದ್ದಾರೆ. ಅಂದರೆ ರೀಸೆಂಟಾಗಿ ಬಂದಿರೋದು ಆ ಫಿಲಮ್ ಮೂವಿ ಹೆಸರು ನಾಳೆ ಬೆಳಗ್ಗೆನೇ ಆ ಲಾಗಲ್ಲಿ ಹೇಳ್ತೀನಿ. ಸಖತ್ತಾಗಿದೆ ಫಿಲಮು. ಮತ್ತು ಈ ಜಾಗದ ಬಗ್ಗೆ ಎಲ್ಲ ನೀಟಾಗಿ ಆ ಫಿಲಮಲ್ಲಿ ತೋರಿಸಿದ್ದಾರೆ. ನಾವು ಇಲ್ಲಿ ಬಂದು ಇವ್ರ ಹತ್ರ ರಿಕ್ವೆಸ್ಟ್ ಮಾಡಿ, ಈ ಜಾಗದ ಓನರ್ ಹತ್ರ ರಿಕ್ವೆಸ್ಟ್ ಮಾಡಿ ಕ್ಯಾಂಪಿಂಗ್ ಮಾಡಿಕೊಂಡು. ಓಕೆ, ಸೂಪರಾಗಿದೆ. ಬನ್ನಿ ನೆಕ್ಸ್ಟು ಅಡುಗೆ ಪ್ರಿಪ್ರೇಷನ್ ಎಲ್ಲ ಮಾಡೋಣ. ಹಿಂಗೆ ಮಾಡಿ ಇವತ್ತು ನಾನ್ ವೆಜ್ಜು ಹೆಂಗೆ ಮಾಡ್ತೀನಿ ಅಂತ ನೋಡ್ತೀರಾ ಈ ವ್ಲಾಗಲ್ಲಿ. ನನಗೆ ಗೊತ್ತಿರಂಗೆ ಮಾಡ್ತೀನಿ. ಸೂಪರ್. ಸೊ ನೋಡಿ ಇಂಗ್ರೀಡಿಯೆಂಟ್ಸು ಹೆಂಗಿದೆ. ಪೆಪ್ಪರು, ಕೊರಿಯಂಡರು, ಚಿಲ್ಲಿ ಪೌಡ್ರು, ಸಾಲ್ಟು, ಈರುಳ್ಳಿ ಹಚ್ತಾ ಇದ್ದಾರೆ ನಮ್ಮ ಅಸಿಸ್ಟೆಂಟು. ಅಲ್ಲಿ ಚಿಕನ್ ಇದೆ ಈ ಕಡೆ ಪ್ಯಾಕೆಟಲ್ಲಿ. ಈಗ ಇಲ್ಲೊಂದು ಚಿಕನ್ ಮಾಡ್ತೀವಿ. ಫಸ್ಟು ಈರುಳ್ಳಿ ಹಚ್ಕೊಳಪ್ಪ ಅಸಿಸ್ಟೆಂಟ್. ಹಚ್ಚಕ್ಕೆ ಬರಲ್ವ ನಿಜ ನನಗೆ? ಏಯ್, 3 ದಿವಸದಿಂದ ಏನು ಕಲ್ತ್ಕೊಂಡೆ ನಿನ್ನ ಜೊತೆ? ತಿನ್ನೋದು ಮಾತ್ರ. ಹಾಂ, ತಿನ್ನೋದು ಮಾತ್ರ. ಅದು ಇನ್ನೊಂದು ಮಾಡೋದು ಬೆಳಿಗ್ಗೆ ಆದ ತಕ್ಷಣ ನೀನು ಮಾಡ್ತೀಯಲ್ಲ. ನೋಡಿ ಏನು ಮಾಡೋದು.
ಏನ್ ಇಲ್ಲಿ ಬರೀ ತಿನ್ನೋದಂತೆ ಹಿಂಗ್ ಮಾಡಿದ್ರೆ ಇವ್ರಿಗೆ ನಾನ್ ವೆಜ್ ಇದೆ, ನನಗೆ ಏನೂ ಇಲ್ಲ. ವೆಜ್ಜಲ್ಲಿ ಏನೋ ಟೊಮೊಟೊ ಗೊಜ್ಜು ಮಾಡ್ಕೊಡ್ತೀನಿ. ಸೈಡ್ಸು ಈರುಳ್ಳಿ ಹಚ್ಚೋದು ಎಷ್ಟು ಕಷ್ಟ ಅಂತ ಗೊತ್ತಾಯ್ತು. ಹೆಣ್ಮಕ್ಳು ಯಾಕೆ ಯಾವಾಗಲೂ ಅಳ್ತಾರೆ ಅಂತ ಗೊತ್ತಾಯ್ತು. ಸಖತ್ ಕಷ್ಟ, ಕಣ್ಣೀರು ಬರ್ತಾಯಿದೆ. ಈರುಳ್ಳಿ ಬಿಡಿಸ್ಕೊತಾ ಎಣ್ಣೆ ಎಷ್ಟು ಪ್ಯಾಕೆಟ್ ಹಾಕಿದೆ? ಅದೇ ತಳ್ಬಿಡ್ತು. ಮಾತಾಡಿದ್ರಿ 2.5. ನಾ ಇವತ್ತು ಜಾಸ್ತಿ ತಿನ್ನಲ್ಲ. ಯಾಕೆ ಗೊತ್ತಾ, ನಾವು ಚಿಕನ್ ತಿಂತಾ ಇರ್ತೀವಲ್ಲ. ಮಾತು ಅಂದ್ರೆ ಮಾತು ಗಿರಿ ಏನು ಹೇಳ್ತಾರೆ ನಿಂಗೆ ಆಗಿಲ್ಲ ಅಂತ ಕೇಳು. ನಂದ್ರಲ್ಲೇ ಚಿಕನ್ ಮಾಡ್ತಾ ಇದೆಯಲ್ಲೋ. ಹಾಂ ಏನಾ ಹಾಕ್ಬಿಟ್ರನ್ರಿ ಫಸ್ಟೇ ಅವ್ನಿಗೆ? ಇಲ್ಲ ನಿಂಗೆ ಟೊಮೊಟೊ ಗೊಜ್ಜು ಮಾಡೋದು ಇದರಲ್ಲಿ. ಹಾಂ ಎಲ್ಲ ಹೋಯ್ತದೆ. ನೀವೆಲ್ಲ ಲಾಸ್ಟಲ್ಲಿ ರಿಸಲ್ಟ್ ಮಾತ್ರ ಹೇಳಬೇಕು, ಇವೆಲ್ಲ ಕೇಳಬಾರ್ದು. ಸಿಮ್ ಮಾಡು. ಬೇಡ ಇನ್ನು ಕುದಿಬೇಕು ಅನ್ನ. ಅದು ಅದು ಕುಡಿಲಿ. ಟೊಮೆಟೊ ಗೊಜ್ಜು ಮಚ್ಚೆಕಾಯಿ ಕೊಡು. ಮಚ್ಚೆಕಾಯಿ ಏನ್ ಪಚ್ಚೆಕಾಯಿ? ಮಚ್ಚೆಕಾಯಿ ಕೊಡು. ಏನ್ ಮಚ್ಚೆಕಾಯಿ ಅಂದ್ರೆ? ಏನು ಗೊತ್ತಿಲ್ಲ. ಸೌಟು ಅಂತ ಹೇಳು. ಅದನ್ನ ಮಚ್ಚೆಕಾಯಿ ಅಂತಾನೆ ಕರೀತಾರೆ ಇದನ್ನ. ಮೂರು ಭಾಷೆಯಲ್ಲಿ ಮಾತಾಡ್ಬೇಡ. ಇಲ್ಲ ನೀವು ಇನ್ನೇನು ಫಾರಿನಲ್ಲಿ ಇದ್ದ ನನ್ನ ಮಗನೇ ನೀನು. ನನ್ನ ಮಗನೇ ಏನಿದ್ರು ಸೌಟು ಅದು ಇದು ಮೊಚ್ಚೆ ಮಚ್ಚೆಕಾಯಿ ಕೊಡೋ. ಮಚ್ಚೆಕಾಯಿ ಯಾವುದು ಗುರು? ಕಾಯಿ ಇಲ್ಲಿಲ್ವೇ ಇಲ್ಲ ಅಂತ ನಾನು. ಸೊ ನೋಡಿ, ಈರುಳ್ಳಿ, ಟೊಮೆಟೊ ಬಾತ್ಗೆ ಕಟ್ ಮಾಡಿದ್ದಾರೆ. ಅಲ್ಲಿ ಅವರು ಸ್ಲೈಡ್ ಹಾಕಿ ಉಲ್ಟಾ ಹಾಕಿ ಅಲ್ಲಿ. ಉಲ್ಟಾ ಹಾಕಿ ಇಡಬೇಕು. ನೀನೇ ಕುತ್ಕೊಬಿಡು. ಈಗ ಶ್ರೀಹರಿ ಅವ್ರದ್ದು ವೆಜ್ಜು ಸೌಂಡ್ ಕೇಳಿಸ್ಕೋಬೋದು. ಜಾಸ್ತಿ ಹಾಕಲಿ. ಹಾಕಲ್ಲ ನಿರೋದು ಒಬ್ಬನಾಗ ಎಣ್ಣೆ ಹಾಕಲಿ. ಜಾಸ್ತಿ ಹಾಕೋ. ಈರುಳ್ಳಿ ಹಂಗಾರೆ ಉಂಡೆನೇ ತಿನ್ಕೋಬೇಕಿತ್ತು. ಜಾಸ್ತಿ ಹಾಕೋ ಸ್ವಲ್ಪ. ಜಾಸ್ತಿ ಹಾಕ್ತಾರೆ ನೋಡಿ. ನಮ್ಗೆ ಎಷ್ಟು ಕಷ್ಟ ಆಗುತ್ತಾ, ವೆಜ್ಜು ಮಾಡಬೇಕು, ನಾನ್ ವೆಜ್ಜು ಮಾಡಬೇಕು. ಈ ಕಡೆ ತುಂಬಾ ಕಷ್ಟ ಆಗುತ್ತೆ. ನಿಜ ಚೆನ್ನಾಗಿ ಬಂತು, ಸಕ್ಕತ್ತಾಗಿತ್ತು. ಟೇಸ್ಟ್ ಮಾಡ್ತಿದ್ವಿ. ಮೈಸೂರು ಸಿಗಲ್ಲ, ಆದ್ರೆ ಟೊಮೊಟೊ ಬತ್ತಲ್ಲಿ ಟೊಮೊಟೊ ಸಿಗುತ್ತೆ. ಟಾಟಾ ಅಂದಾಗಲೇ ಗೊತ್ತಾಯ್ತು ತಾನೆ. ಗಿರಿ ಭಟ್ರು ಮಾಡೋದು ಟಾಟಾ ಅಂದಾಗ ಗೊತ್ತಾಯ್ತು ತಾನೆ. ಟೊಮೊಟೊ ಗೊಜ್ಜು ರೆಡಿ ಇದೆ ಶ್ರೀಹರಿ ಅವ್ರಿಗೆ. ಥ್ಯಾಂಕ್ ಯು. ಓಕೆ, ಸೊ ಚಿಕನ್ಗೆ ಒಗ್ಗರಣೆ ಹಾಕ್ತಾ ಇದ್ದಾರೆ ಗಿರಿ ಅವರು. ಕಮಾನ್ಯಾ ನೈಸ್ಯಾ. ಥ್ಯಾಂಕ್ ಯು ಸೋ ಮಚ್. ಸೂಪರ್. ಚಿಲ್ಲಿ ಚಿಕನ್ ಮಾಡ್ತಾ ಇದ್ದೀನಿ. ಸೂಪರ್. ಗ್ಯಾಸ್ ಚಿಲ್ಲಿ ಕಟ್ ಮಾಡ್ಕೊಂಡಿದ್ದೀರಾ? ವಿಲೇಜ್ ಸ್ಟೈಲಲ್ಲಿ ಮಾಡ್ತಾರಲ್ಲ ಹಂಗಾಕೋ. ಈಗ ಎಣ್ಣೆ ಹಾಕಿ ಈರುಳ್ಳಿ ಹಾಕಿರೋದು. ಈಗ ಓಕೆ, ನೆಕ್ಸ್ಟ್ ಟೊಮೆಟೊ ಹೋಗ್ತೀನಿ. ಸ್ವಲ್ಪ ಅದು ಎಲ್ಲೋ ಆಗೋ ತನಕ ಹುರ್ಕೋಬೇಕು. ಅದು. ಆಮೇಲೆ ನೀವೆಲ್ಲ ಹುರ್ಕೊಳ್ಳೋದು ಅದು. ಈ ಕಡೆ ನೀವು ಹುರ್ಕೋಬೇಡಿ, ಅದು ಎಣ್ಣೆ ಇದು ಈರುಳ್ಳಿ ಹುರ್ಕೋತೀನಿ. ಕ್ಯಾರೆಕ್ಟರ್ ವೈಸ್ ಹೇಳ್ಬೇಕು ಅಂದ್ರೆ ಇದಾಗಬೇಕು. ಸೂಪರ್. ಫುಡ್ ಬ್ಲಾಗರ್ ಏನಾಗ್ತಿದ್ದೀರಾ? 1 kg ಚಿಕನ್ನು. ತೊಡೆ ಪೀಸು, ಕಾಲ್ ಪೀಸು, ರೆಕ್ಕೆ ಪೀಸು. ತೊಳೆದು ಹಾಕೋಣ ಬಿಡ್ರಿ, ತಲೆ ಕೆಸ್ಕೊಬಿಡಿ. ಯಾವ್ದು ದೊಡ್ಡದಾಗಿ ಐತೆ ತೊಡೆ, ಚೆಂದಿಗೆ ಕೊಡೋದು ಅದನ್ನ. ಕಾಲಂತ ಕೊಡ್ರಿ ನಿಮ್ದು. ನಂದ ಎಳೆಯದು ನಂದು ಇನ್ನು. ಚಿಕನ್ನು ರೆಡಿ ಆಗ್ತಾ ಇದೆ. ಇನ್ನ ಬ್ಯಾಟಿಂಗ್ ಮಾಡ್ತವ್ರೆ. ಟೊಮೊಟೊ ಗೊಜ್ಜು ಸಕ್ಕತ್ತಾಗಿದೆ. ನೋಡ್ಬೋದು. ಒಂದು ನಮ್ಮ ಇನ್ನೊಬ್ಬರು ಆಮ್ಲೆಟ್ ಮಾಡ್ತವ್ರೆ, ನಮ್ಮ ಸುಶ್ಮಿನವ್ರು ಇದು. ಸೊ ಸಾಕು. ಅದ್ರ ಮೇಲೆ ಚಿಲ್ಲಿ ಪೌಡ್ರ್ ಹಾಕಿ. ಸೂಪರ್. ಸೊ ಚಿಕನ್ ಅಂತೂ ರೆಡಿ ಆಯಿತು. ನಾವು ಆಲ್ರೆಡಿ ಚಿಕನ್ ತಿಂದು ಸೂಪರ್ ಆಗಿದೆ. ಹೆಂಗಿದ್ದಾರೆ ಚಂದು? ಹೆಂಗಿದೆ ಚಿಕನು? ನಮ್ಮ ಮಕ್ಕ ಕಾಣಲ್ಲ. ಆ ಕಡೆ ಬಿಡ್ರಿ. ಸೂಪರ್, ಥ್ಯಾಂಕ್ ಯು. ಈ ಕಡೆ ನಿಮ್ಮ ಕಡೆ ಅಲ್ಟಿಮೇಟ್ ಆಗಿದೆ ಚಿಕನ್ ಮಾತ್ರ. ಸೂಪರ್ ಆಗಿದೆ. ಒಳ್ಳೆ ಸ್ವರ್ಗ. ಏನ್ ಬೇಕು ಅಂದ್ರೆ ಮಾತಾಡು. ಹೇಳಿ. ಮೇಡಿಕಾಯಿ ಎಲ್ಲ ಐತೆ, ಬಿಡುತ್ತೆ ನೋಡಿ. ಊಟ ಆಯಿತು. ಊಟ ಆದಮೇಲೆ ನಮ್ಮ ಕೆಲಸ ವಾಷಿಂಗ್ ಡಿಪಾರ್ಟ್ಮೆಂಟು, ಕಿಚನ್ ಡಿಪಾರ್ಟ್ಮೆಂಟು, ಕುಕಿಂಗ್ ಡಿಪಾರ್ಟ್ಮೆಂಟು, ವಾಷಿಂಗ್ ಡಿಪಾರ್ಟ್ಮೆಂಟು, ರೈಡಿಂಗ್ ಡಿಪಾರ್ಟ್ಮೆಂಟು, ಎಂಟರ್ಟೈನ್ಮೆಂಟ್ ಡಿಪಾರ್ಟ್ಮೆಂಟು ಅಂಡ್ ಡ್ರಿಂಕಿಂಗ್ ಡಿಪಾರ್ಟ್ಮೆಂಟ್ ಹೇಳಲಿಲ್ಲ. ಅದು ನೀವು ನೋಡ್ತಾ ಇದ್ದೀರಾ, ರೆಕಾರ್ಡ್ ಮಾಡ್ತಾರೆ. ಅದು ಪಾತ್ರೆ ಮಾತ್ರ ತೊಳಿತಿಲ್ಲ, ನೋಡ್ಬೋದು. ಓಕೆ, ಇರ್ಲಿ ಪರವಾಗಿಲ್ಲ. ಫ್ರೆಂಡ್ಸ್ಗೋಸ್ಕರ ಸ್ನೇಹಿತರೆ ಏನಂತಂದರೆ ಕಾನ್ಸೆಪ್ಟ್ ಇಲ್ಲಿ ವ್ಲಾಗೋಸ್ಕರ ಇವರು ತೊಳಿತಾ ಇಲ್ಲ, ಅವರು ನಿಜವಾಗ್ಲೂ ತೊಳಿತವ್ರೆ.
ಸೊ ಊಟ ಎಲ್ಲ ಆಯಿತು. ಊಟ ಎಲ್ಲ ಆಗಿ ಒಳ್ಳೆ ಊಟ, ಚಿಕನು ಎಲ್ಲ ಸೂಪರಾಗಿತ್ತು. ನೋಡ್ಬೋದು ಟೆಂಟಲ್ಲಿ ನಮ್ಮ ಟೆಂಟ್ ಇದು. ಕಾಣಿಸ್ತಾ ಇಲ್ಲ ಅನಿಸುತ್ತೆ, ಬಟ್ ಕತ್ಲೆ ಇದೆ. ಚಂದು ಆಡಾಕೊಂಡು ಫುಲ್ಲು. ಹಾಯ್ ಚಂದು. ಹಾಯ್ ನೋಡಿ ಫುಲ್ಲು. ಇವು ಯಾರು ಹೇಳಿ ಅಣ್ಣ ಅಂದರೆ? ಇರೋ ನಿಮಿಷ ಇರೋ. ಹಾಂ, ಇವನು ಏನೋ ಮಾಡ್ತಾ ರಾತ್ರಿ 12 ಗಂಟೆ ಆದರೂ ಸುಮ್ಮನೆ ಇರಲ್ಲ, ಏನಾದರೂ ಮಾಡ್ತಾ ಇರ್ತಾನೆ. ಇರೋ ಏನೋ ಒಂದು ಮಾಡ್ತಾ ಇರ್ಬೇಕು. ಏನು ನೈಟಲ್ಲೂ ಗೋಪುರ ಹಾಕ್ಕೊಂಡು ಅದೇನೋ ಟೈಮ್ ಲ್ಯಾಪ್ಸ್ ಮಾಡ್ಕೊಂಡು ನೈಟ್ ಎಕ್ಸ್ಪ್ಲೋಸ್ ಮಾಡ್ಕೊಂಡು ಯಪ್ಪ ಇದ್ರೆ ಮಾಡೋಣ ಕಡೋ ಅಂದ್ರೂ ಮಾಡ್ತಾಯಿಲ್ಲ. ಫಿಲಮ್ಗೆ ಏನಾದರೂ ಹಾಕೋಬಿಟ್ರೆ ಹೀರೋಗಳು ಡೈರೆಕ್ಟ್ರುಗಳು ಎಲ್ಲ ಸೂಸೈಡ್ ಮಾಡ್ಕೊಂಡು ಸುತ್ತಾಕ್ತಾರೆ. ರಾತ್ರಿ 12 ಗಂಟೆ ಆದ್ರೂ ನೈಟ್ ಎಕ್ಸ್ಪೋಸರ್ ಅಂತ ಏನೋ ಮಾಡ್ತಾವನೆ. ಮಲ್ಕೋಬೇಕು ಬಾರೋ ರಾಜ. ಹಾಂ ಇರೋ ಲೈಟ್ ಬಿಟ್ರಿ ಒಂಚೂರು ಮಕ್ಕದ ಮೇಲೆ ನಿಮಗೆ ಲೈಟ್ ಬಿಟ್ರಿ. ಬಿಡ್ಲೇಬೇಕಾ? ಬಿಡ್ಬೇಕು, ತೋರಿಸ್ಬೇಕಲ್ಲ ಕ್ಯಾಮ್ರಾಮ್ಯಾನ. ಬಿಡಿ ತೊಗೊಳ್ರಿ, ಆಫ್ ಮಾಡ್ಬಿಡ್ರಿ. ಇರೋ ಲೈಟ್ ಬಿಡಿ, ಅಲ್ಲೇನು ಲೈಟ್ ಬಿಡ್ಬಿಡ, ಈ ಕಡೆ ಬಂದ್ಬಿಡು. ನೋಡಿ ಇವರೇ ಕ್ಯಾಮ್ರಾಮೇನು. ಇವ್ರು ಏನಾದರೂ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಬಂದ್ಬಿಟ್ರೆ ಟೆಕ್ನಿಷಿಯನ್ಸು ಇವರು ಹೀರೋನು ಹೀರೋಯಿನ್ ಎಲ್ಲರೂ ಒಂದು ಫಿಲಮ್ ಮಾಡೋ ವರ್ಷಕ್ಕೆ 10 ಫಿಲಮ್ ಮಾಡಿಬಿಟ್ಟಿರ್ತಾರೆ. ಮಾಡ ಇಲ್ಲಿ ಬಿಡು, ಮುಂದೆ ಇರು ಬಂದು ಅಲ್ಲಿ ಲೆನ್ಸ್ ಮೇಲೆ ಏನಾದ್ರು ಆಯ್ತಾ ನೋಡ್ತೀನಿ. ಹೊಟ್ಟೆ ಕಾಣಿಸ್ತೈತೆ. ಆಯ್ತು ಕಾಣಿಸ್ಲಿ ಬಿಡು. ಜನವರ ಬೇರೆ ಹಾಕೊಂಡಿದ್ಯಾ, ಮಾಡೋದೆಲ್ಲ ಮಾಡ್ಬಿಡ್ತೀಯಾ. ಜನವರ ಬೇರೆ ಹಾಕೊಂಡಿದ್ಯಾ ಮಗನೇ. ಆಫ್ ಮಾಡ್ಬಿಟ್ರಿ ಇಲ್ಲಿ 15 ಮಾಡ್ತೀನಿ. 15 ಮಾಡ್ಬಿಟ್ಟು ಏನು ಹೇಳೋಣ ಹೇಳಿ. ರಾತ್ರಿ 12 ಗಂಟೆಲೂ ಶೂಟಿಂಗ್ ಮಾಡ್ತಾವ್ರು. ಇವಾಗ ಇದನ್ನೆಲ್ಲ ಈ ಥರ ಕ್ಯಾಮ್ರಾಮನ್ ಸಿಕ್ಬಿಟ್ರೆ ಕನ್ನಡ ಫಿಲಮ್ ಇಂಡಸ್ಟ್ರಿಗೆ ಅಷ್ಟೇ ಅವನು. ನೀವು ಹೇಳ್ಬೇಕು ಇದನ್ನ. ಅದಕ್ಕೆ ಇವ್ರು ಬೇರೆ ಅಸಿಸ್ಟೆಂಟ್ ಕ್ಯಾಮ್ರಾಮನ್ನು. ಅವರೇ ಮೈನು. ಅಪ್ಪ ಆಯ್ತು ಪೇಂಟ್ ಅದಕ್ಕೆ. ಈ ಗಾಡಿಗೆ ಎಷ್ಟು ಸೆಕೆಂಡು? 2 ಸೆಕೆಂಡ್ ಅಂತ. ನೈಟು 12 o'clockಗೆ ಯಾವ ಥರ ಇದೆ ನೋಡಿ ನೈಟ್ ಕ್ಯಾಂಪು. ಇವ್ರು ಬೇರೆ ಆಡಾಕೊಂಡು ಕೂತವನು. ನಮ್ಮ ಕ್ಯಾಮ್ರಾಮನ್ ನಮ್ಗೆ ಬಿಡ್ತಾಯಿಲ್ಲ. ಆಯ್ತಾನಪ್ಪ, ಆಯ್ತು. ಸರಿ ಮಲ್ಕೋ. ಹೇಳಿ. ಓಕೆ, ಎಲ್ಲರಿಗೂ ಗುಡ್ ನೈಟ್ ಹೇಳ್ತಾ ಈ ಒಂದು ಪ್ಲೇಸು ಒಂದು ಒಳ್ಳೆ ಚೆನ್ನಾಗಿತ್ತು. ನಮಗಂತೂ ಚೆನ್ನಾಗಿತ್ತು. ನೀವು ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು ನಮಗೂ ಗೊತ್ತಿಲ್ಲ. ನಿಮ್ಗೆ ಖುಷಿಯಾಗಿ ಕೊಡ್ತಾ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಈ ನಾಳೆ ಬೆಳಿಗ್ಗೆ ಸಿಗೋಣ. ಈ ನಾಳೆ ಬೆಳಿಗ್ಗೆ ಈ ಪ್ಲೇಸ್ ಬಗ್ಗೆ ಮತ್ತು ಇಲ್ಲಿರೋ ಒಂದು ಜಾಗದ ಬಗ್ಗೆ ತುಂಬ ಫೇಮಸ್ಸು ಜಾಗ. ನಾಳೆ ಬೆಳಿಗ್ಗೆ ಈ ವಿಡಿಯೋನ ನಾವು ನಿಮಗೆ ಈ ಜಾಗದ ಬಗ್ಗೆ ನಾವು ತಿಳಿಸ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀವಿ. ಎಲ್ಲರಿಗೂ ಗುಡ್ ನೈಟ್ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀವಿ. ಎಲ್ಲರಿಗೂ ಮತ್ತೊಮ್ಮೆ ಗುಡ್ ನೈಟ್. ಓಕೆ ಬಾಯ್. ನಾಳೆ ಸಿಗೋಣ ಒಂದು ಹೊಸ ವಿಡಿಯೋದಲ್ಲಿ. ಈ ಜಾಗದಲ್ಲೇ ಅಡುಗೆ ಮಾಡ್ಕೊಂಡಿದ್ವಿ. ಎಲ್ಲ ವಾಶ್ ಮಾಡಿ ನೀವೇ ನೋಡಿದ್ರಾಗಲೇ ವಾಶ್ ಮಾಡಿದ್ದೆಲ್ಲ ಎಲ್ಲ ಈಗ ಇಟ್ಕೊಂಡು ಈಗ ಮಲ್ಕೊಳ್ತೀವಿ. ಓಕೆ, ಓಡೋಣ. ಬರಲಾ? ಇನ್ನೂ ಏನು ಮಾಡ್ತಾನೆ?